ಇರಬಹುದು. ಡಾಕ್ಟರ್ ಜಾಕಿರ್ ನಾಯಕಿನ ಬಗ್ಗೆ ಕಳೆದ ವರ್ಷ ನಾನು ಇಲ್ಲಿ ಕ್ಲಿಪ್ ಅನ್ನು ತೋರಿಸುವಾಗ ಅವರ ಒಂದು ಕ್ಲಿಪ್ ಅನ್ನು ನಾನು ತೋರಿಸಿದ್ದೆ. ಈಗಲೂ ಕೂಡ ನಾನು ಅವರ ಕ್ಲಿಪ್ ಅನ್ನು ತೋರಿಸುತ್ತಿದ್ದೇನೆ. ಆ ಜಾಕಿರ್ ನಾಯಕಿನೊಂದಿಗೆ ಒಂದು ಪ್ರಶ್ನೆಯನ್ನು ಕೇಳಲಾಯಿತು. 35A ಕಳೆದ ಬಾರಿ ನಾನು ಇಲ್ಲಿ ಬಂದಾಗ ಜಾಕಿರ್ ನಾಯಕ್ ಭಾಷಣ ಮಾಡಿದ ಉರ್ದು ಕ್ಲಿಪ್ ಅನ್ನು ತೋರಿಸಿದ್ದೆ. ಈಗ ನಾನು ಅವರ ಇಂಗ್ಲಿಷ್ ಕ್ಲಿಪ್ ಅನ್ನು ತೋರಿಸುತ್ತೇನೆ. ನಾನು ಯುವಕರೊಂದಿಗೆ ಹೇಳುತ್ತೇನೆ, ನಿಮಗೆ ಇಂಗ್ಲಿಷ್ ಗೊತ್ತಿದೆ ಎಂಬ ಕಾರಣದಿಂದ, ಉರ್ದು ಗೊತ್ತಿದೆ ಎಂಬ ಕಾರಣದಿಂದ ಪೀಸ್ ಟಿವಿ ಚಾನೆಲ್ ಅನ್ನು ನೋಡಿ. ಅದರಲ್ಲಿ ಜಾಕಿರ್ ನಾಯಕ್ ಕೇಳುವ ಮಾತು ಅದಾಗಿದೆ ದೀನ್ ಎಂದು ಮನವರಿಕೆ ಮಾಡಿ ಅದರ ಹಿಂದೆ ಹೋದರೆ ಖಂಡಿತವಾಗಿಯೂ ಪವಿತ್ರ ಇಸ್ಲಾಮಿನಿಂದ ಹೊರಹೋಗಬೇಕಾಗಿ ಬರುತ್ತದೆ ಎಂಬುದರಲ್ಲಿ ಯಾವುದೇ ಒಂದು ಸಂದೇಹವಿಲ್ಲ. 35 ನಂಬರ್ ಕ್ಲಿಪ್ ಎ, ಅದರಲ್ಲಿ ಒಂದು ಪ್ರಶ್ನೆ ಜಾಕಿರ್ ನಾಯಕಿನೊಂದಿಗೆ. ಏನು ಗೊತ್ತೇ, ಮುಸಲ್ಮಾನರಲ್ಲಿ ಕೆಲವರು ದರ್ಗಕ್ಕೆ ಹೋಗುತ್ತಿದ್ದಾರೆ ತಾನೆ. ದರ್ಗಕ್ಕೆ ಹೋಗುವುದು ಇಸ್ಲಾಮಿಗೆ ವಿರುದ್ಧವಲ್ಲವೇ? ಜಾಕಿರ್ ನಾಯಕ್ ಹೇಳುತ್ತಿರುವುದು ಅದು ಅವರು ನೈಜ ಮುಸಲ್ಮಾನರಲ್ಲ, ಅವರು ನೈಜ ಮುಸಲ್ಮಾನರಲ್ಲ. ಕುರಾನಿಗೆ ನೋಡಬೇಕು, ಹದೀಸಿಗೆ ನೋಡಬೇಕು ಅಂತ. ಅದನ್ನು ನೀವು ಕೇಳಿರಿ. ಅದರ ನಂತರ ಅವರು ಕುರಾನ್ ನೋಡಿ ಮಾಡಿದ ಕೆಲವು ಕೆಲಸಗಳಿವೆ, ಅದನ್ನು ನಾನು ಸ್ಕ್ರೀನಲ್ಲಿ ತೋರಿಸ್ತೇನೆ. ಅದು ಯಾವ ಸೂರತ್ತಿನಲ್ಲಿ ಯಾವ ಆಯತ್ತಿನಲ್ಲಿ ಇದೆ ಅಂತ ಮಾತ್ರ ಅವರು ಹೇಳಿಕೊಟ್ಟರೆ ಸಾಕು. ಬರಲಿ ಸರ್, ಐ ಹ್ಯಾವ್ ಅನದರ್ ಒನ್ ಸ್ಮಾಲ್ ಡೌಟ್. ಓಕೆ, ಯು ಆಸ್ಕ್. ಮೇ ಐ ಕ್ವೆಶ್ಚನ್? Brother, but do you believe there is one God? Do you believe Muhammad Sallallahu Alaihi Wasallam is a messenger of God? Yes, sir. These two are sufficient for you to enter the school of Islam. Sure. Doubt will always be there. Okay then, thank you. No, but I'm asking the question, do you believe in these two things? Yes. Do you have some doubt that before that you want to ask? Okay, brother. I do want to ask one more question. Okay, ask one more question, brother. Yeah. In Islam, it is stated that there is no idol worship, okay? That is number one. Whereas in India, I see people who are doing on this, dargahs, performing all types of pujas like Indians, Hindus, okay. Hey, idippa aal seriyendu kaanumba ningandu aacharyendu venda agana iblis rottamelli aal yaarulle agana aal serumenda ningandu aacharyendu padra venda ini baaki varuthu. What is your answer for this? Brother, ipa ketta question anta illi ಕೇಳಿದ ಪ್ರಶ್ನೆ ಏನಂದ್ರೆ, ನಿಮ್ಮಲ್ಲಿ ಕೆಲವರು ದರ್ಗಕ್ಕೆ ಹೋಗ್ತಾ ಇದಾರಲ್ವಾ ಅಂತ, ಅದಕ್ಕೆ ನಿಮ್ಮ ಉತ್ತರವೇನು ಅಂತ. ಹಾಗೆ ಹೇಳಿದ ಉತ್ತರ ಕೇಳಿರಿ. ಬರ್ಲಿ, ಯು ಟೋಲ್ಡ್ ಮೀ ಯೆಸ್ ಯು ನೋ ದಟ್ ಮೆಷಿನ್ ಯುವರ್ ಸ್ಕ್ರಿಪ್ಚರ್ ಐಡಲ್ ವರ್ಷಿಪ್ ಇಸ್ ರಾಂಗ್. ಯೆಸ್ ಯೆಸ್, ಯೆಟ್ ಇನ್ ಇಂಡಿಯಾ ಐ ನೋ ಮಿಲಿಯನ್ಸ್ ಆಫ್ ಹಿಂದೂಸ್ ಟು ಐಡಲ್ ವರ್ಷಿಪ್. ಯೆಸ್, ದಟ್ ಮೀನ್ಸ್ ದೇ ಆರ್ ನಾಟ್ ಫಾಲೋಯಿಂಗ್ ದ ಸ್ಕ್ರಿಪ್ಚರ್. ಸಿಮಿಲರ್ಲಿ ಅಗ್ರಿ ವಿತ್ ಯು, ದೇರ್ ಆರ್ ಮೆನಿ ಮುಸ್ಲಿಮ್ಸ್ ಇನ್ ಇಂಡಿಯಾ ಹೂ ಆರ್ ನಾಟ್ ಫಾಲೋಯಿಂಗ್ ಕುರಾನ್ ಅಂಡ್ ಹದೀಸ್. ಏನಿದರ ಅರ್ಥ, ಭಾರತದಲ್ಲಿ ಹಲವಾರು ಮುಸಲ್ಮಾನರಿದ್ದಾರೆ, ಅವರು ದರ್ಗಕ್ಕೆ ಹೋಗುವವರು ಇರಬಹುದು, ಅವರು ಯಾರೂ ಕೂಡ ಕುರಾನ್ ಅನ್ನು ಫಾಲೋ ಮಾಡುತ್ತಿಲ್ಲ, ಹದೀಸ್ ಅನ್ನು ಫಾಲೋ ಮಾಡುತ್ತಿಲ್ಲ. ನೋಡಿರಿ ನೀವು, ಅದಕ್ಕೆಲ್ಲದಕ್ಕೂ ಪುರಾವೆ ನಾನು ಹೇಳಿದೆ, ಇನ್ನು ನಾನು ಹೇಳೋದಕ್ಕೆ ಬಯಸುವುದಿಲ್ಲ. ಇನ್ನು ಒಂದು ವಿಚಾರವನ್ನು ಜಾಕಿರ್ ನಾಯಕ್ ಸಾಹೇಬರವರೊಂದಿಗೆ ಕೇಳಲಿಕ್ಕಿದೆ, ಅದು ನೀವು ಕೇಳಬಹುದು. ಅಲ್ಲ ಉಸ್ತಾದ್, ಈಗ ನೀವು ಇಲ್ಲಿ ಕೇಳಿದ್ರೆ ಅವರಿಗೆ ತಲುಪುತ್ತದೆಯೋ? ಇಂದು ವಾಟ್ಸಪ್ಪಿನ ಕಾಲ ಅಲ್ಲವೇ, ಫೇಸ್ಬುಕ್ನ ಕಾಲವಲ್ಲವೇ? ಈ ಒಂದು ಕ್ವೆಶ್ಚನ್ ಅವರೊಂದಿಗೆ ಕೇಳಿದ್ರೆ ಒಂದು ವೇಳೆ ಅವರಿಗೆ ತಲುಪಬಹುದು. ಸೊ ಐ ಆಮ್ ಆಸ್ಕಿಂಗ್ ವಿತ್ ಮಿಸ್ಟರ್ ಡಾಕ್ಟರ್ ಜಾಕಿರ್ ನಾಯಕ್, ವಿ ಹ್ಯಾವ್ ಆಲ್ರೆಡಿ ಸೋ ಸಮ್ ಆಫ್ ಯುವರ್ ಆಕ್ಟಿವಿಟೀಸ್, ಬಟ್ ವಿ ಆರ್ ಆಸ್ಕಿಂಗ್ ವಿತ್ ಯು ಬೈ ಗಿವಿಂಗ್ ಯು ಅಂಡ್ ಸಬ್ಮಿಟಿಂಗ್ ಯು ಎವ್ರಿ ಟೈಪ್ಸ್ ಆಫ್ ರೆಸ್ಪೆಕ್ಟ್ ದಟ್ ದೇರ್ ಈಸ್ ಓನ್ಲಿ ಒನ್ ಪ್ರೂಫ್ ಫಾರ್ ದಟ್ ಇನ್ ಅವರ್ ಹೋಲಿ ಕುರಾನ್. Can you say one proof for that in our holy Quran? Aa prashneyannu avarige nanu talupista iddene. Neevu kelabodu kannada dalli helidre avarige artha agutta anta, adakke english nalle nanu keliddu. Neevu manavarike madbeku, karana baruva clip annu kelive. Neevu dakina clip 32, aa clip annu sound beda, sound beda, karana aa sound music agide adaralli. ಸೌಂಡ್ ಬೇಡ, ಅದು ನೋಡಿರಿ. ಅವರು ಪೀಸ್ ಟಿವಿ ಚಾನೆಲ್ ನಲ್ಲಿ ಪ್ರೀಚಿಂಗ್ ಮಾಡುವುದಕ್ಕೆ, ಭಾಷಣ ಮಾಡುವುದಕ್ಕೆ ಬರುತ್ತಿರುವುದು, ಆ ಬರುವಂತ ದೃಶ್ಯವನ್ನು ನೋಡಿರಿ. ನಾನು ಇಲ್ಲಿ ಭಾಷಣಕ್ಕೆ ಬಂದದ್ದು ಇನ್ನೋವಾ ಕಾರ್ನಲ್ಲಿ ಅಲ್ವಾ, ಹಲವಾರು ಉಸ್ತಾದಗಳಿಗೆ ಬಂದದ್ದು ಕಾರ್ನಲ್ಲಿ. ಅದೇ ಸಂದರ್ಭದಲ್ಲಿ ಜಾಕಿರ್ ನಾಯಕ್ ಬರುವಂತಹ ವಾಹನವನ್ನು ನೋಡಿರಿ, ಅದಕ್ಕೆ ಕುರಾನ್ ಅಲ್ಲಿ ಆಯತ್ ಎಲ್ಲಿ ತುರಾಬೆ ಇದೆ ಅಂತ ಹೇಳಿದ್ರೆ ಸಾಕು. ಬರ್ಲಿ, ಅದು ಜಿನ್ನಲ್ಲ, ಆ ಬರ್ತಾ ಇರೋದು ಜಿನ್ನಲ್ಲ, ಅದರ ಒಳಗಿದ್ದಾರೆ ಡಾಕ್ಟರ್ ಜಾಕಿರ್ ನಾಯಕ್ ಅವರು. ಈಗ ಬಂದು ಹೊರಗೆ ಬರುವುದನ್ನು ನೋಡಿರಿ ನೀವು. ಮೆಲ್ಲ ಮೆಲ್ಲ ಆಜ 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 ಆಜ
ಆಜ ಆಜ ಅಂದ ಮ್ಯಾಗಿ ಜಾಮ ಆಜ ಆಜ ಆಜ. ಅದಕ್ಕೆ ಸೌಂಡ್ ಇದೆ, ಮ್ಯೂಸಿಕ್ ಸೌಂಡ್. ಇದು ಖಲ್ನಾಯಕ್ ಸ್ಟೈಲ್ ಆಯ್ತಾ, ಖಲ್ನಾಯಕ್ ಸ್ಟೈಲ್. ಅದು ಅಜಯ್ ದೇವಗನ್ ಅಲ್ಲ, ಅದು ಬರ್ತಾ ಇರೋದು ಜಾಕಿರ್ ನಾಯಕ್. ನೀವು ಅಜಯ್ ದೇವಗನ್ ಅಂತ ಅರ್ಥ ಮಾಡೋದು ಬೇಡ. ಬರಲಿ, ಈಗ ಬಂದು ಇಳಿದು ನೋಡಿರಿ. ಆ ಅದ ಓಪನ್ ಆಗ್ತಾ ಇದೆ, ಮೆಲ್ಲೆ ಮೆಲ್ಲೆ ಬರ್ತಾ ಇದೆ. ಬರೋದು ನೋಡಿರಿ, ಓಪನ್ ಆಗ್ತಾ ಇದೆ ಈಗ ನೋಡಿ. ಬರೋದು ಬರೋದು ನೋಡಿ. ಆಯ್ತು ಈಗ. ಹೌ ಮಾಶಾಅಲ್ಲಾಹ್. ಇದು ಬರ್ತಾ ಇರೋದು ಯಾರು? ಪೀಸ್ ಟಿವಿಯಲ್ಲಿ ಪ್ರೀಚಿಂಗ್ ಮಾಡುವುದಕ್ಕೆ ಜಾಕಿರ್ ನಾಯಕ್ ಬರ್ತಾ ಇದ್ದವರು. ನೀವು ಮನವರಿಕೆ ಮಾಡಬೇಕು. ದರ್ಗಕ್ಕೆ ಹೋಗುವುದಕ್ಕೆ ಕುರಾನಿನಲ್ಲಿ ಪುರಾವೆ ಇಲ್ಲ ಅಂತ ಹೇಳಿದ ಜಾಕಿರ್ ನಾಯಕ್, ನಾವು ಕೇಳ್ತಾ ಇದ್ದೇವೆ ಈ ವಾಹನ ಇಂತಹ ಒಂದರಲ್ಲಿ ಬರುವುದಕ್ಕೆ ಕುರಾನಿನಲ್ಲಿ ಪುರಾವೆ ಇದೆಯೋ, ಹದೀಸಿನಲ್ಲಿ ಪುರಾವೆ ಇದೆಯೋ? ಇದು ಮಾತ್ರ ಅಲ್ಲ, ಇನ್ನು ನೀವು ನೋಡಿರಿ ಅವರ ಪೀಸ್ ಟಿವಿ ಚಾನೆಲ್ ನಲ್ಲಿ ನಡೆಯುವಂತಹ ಹಲವಾರು ದೃಶ್ಯಗಳು. ಕಳೆದ ಬಾರಿ ನಾನು ಇಲ್ಲಿ ಬಂದಾಗ ಕೇರಳದಲ್ಲಿ ಸೆಲ್ಫಿಗಳು ನಡೆಸಿದಂತಹ ಒಂದು ಫೆಸ್ಟ್ ಅನ್ನು ನಾನು ತೋರಿಸಿದ್ದೆ. ಈಗ ಜಾಕಿರ್ ನಾಯಕರವರ ಪೀಸ್ ಟಿವಿ ಚಾನೆಲ್ ನಲ್ಲಿ ನಡೆದಂತಹ ಒಂದು ಫೆಸ್ಟ್ ಅನ್ನು ನೀವು ನೋಡಿರಿ. ಅದಕ್ಕೆ ಕುರಾನಿನಲ್ಲಿ ಯಾವ ಆಯತ್ತಿನಲ್ಲಿ ಪುರಾವೆ ಇದೆ ಹೇಳಬೇಕು. ಜಾಕಿರ್ ನಾಯಕ್ ಹೇಳಬೇಕೆಂದಿಲ್ಲ, ಅವರನ್ನು ಫಾಲೋ ಮಾಡುವ ಅನುಯಾಯಿಗಳಿದ್ದಾರೆ, ಅವರಾದರೂ ಹೇಳಿದರೆ ಸಾಕು. ಬರಲಿ, 33 ಪೀಸ್ ಟಿವಿ ಚಾನೆಲ್ ನಲ್ಲಿ ಬಂದಂತಹ ಫೆಸ್ಟ್, ಅದಕ್ಕೆ ಇಸ್ಲಾಮಿನಲ್ಲಿ ಪುರಾವೆ ಇದೆಯೇ? ಸೌಂಡ್ ಇರಲಿ, ಸೌಂಡ್ ಇರಲಿ, ಸ್ವಲ್ಪ ಸೌಂಡ್ ಇರಲಿ. ಡ್ಯಾನ್ಸ್ ನೋಡಿ ನಮ್ಮ ಮಕ್ಕಳ. ಹೋ ಆಧಾರ್ ಆಧಾರ್ ಯುಕೋಸನ ಅಮ್ಮ. ಬರ್ಟ್ ಬಟ ಇದು ಮಕ್ಕಳ ಕಾರ್ಯಕ್ರಮ ನೋಡಿ, ಪೀಸ್ ಟಿವಿ ಟುಮಾರೋ. ಇದು ಮಕ್ಕಳ ಕಿಡ್ಸ್ ಪ್ರೋಗ್ರಾಮ್, ಮಕ್ಕಳ ಕಾರ್ಯಕ್ರಮ. ಪೀಸ್ ಟಿವಿ ಜಾಕಿರ್ ನಾಯಕ್ ಅವರ ಚಾನೆಲ್ ಆಗಿದೆ. ಆ ಚಾನೆಲ್ ನಲ್ಲಿ ಇಂತಹ ಅನಾಚಾರಗಳು ನಡೆಯುತ್ತಿರುವಾಗ ಪವಿತ್ರ ಕುರ್ಆನಿನಲ್ಲಿ ಯಾವುದಾದರೊಂದು ಆಯತನ್ನು ತೋರಿಸಲು ಇವರಿಂದ ಸಾಧ್ಯವಿದೆಯೇ ಎಂದು ಪಂತಾಹ್ವಾನದ ಮೂಲಕ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ಮನವರಿಕೆ ಮಾಡಬೇಕು. ಕೇವಲ ದರ್ಗಕ್ಕೆ ಹೋಗುವುದಕ್ಕೆ ಕುರ್ಆನಿನಲ್ಲಿ ಪುರಾವೆ ಇಲ್ಲ ಅಂತ ಹೇಳಿದ್ರೆ ಸಾಕಾಗಲ್ಲ, ಇದಕ್ಕೆ ಪುರಾವೆ ಇದೆಯೋ ಹೇಳಬೇಕು. ಇನ್ನು ಅದು ಮಾತ್ರವಲ್ಲ, ನೀವು ನೋಡಿರಿ ನಾನು ಕೊನೆಗೊಳಿಸ್ತಾ ಇದ್ದೇನೆ. ಅದೇ ಜಾಕಿರ್ ನಾಯಕ್ ಅವರ ಪೀಸ್ ಟಿವಿ ಚಾನೆಲ್ ನಲ್ಲಿ ಬಂದಂತಹ ಇನ್ನೊಂದು ದೃಶ್ಯವನ್ನು ನೋಡಿರಿ. 34 ಅದಕ್ಕೆ ಕುರಾನಲ್ಲಿ ಪುರಾವೆ ಇದೆಯೋ ಹೇಳಬೇಕು. The rhythm of surrender is a part of who we are, with each heartbeat and involuntary blink of our eye. ಇದು ನೋಡುವುದಕ್ಕೆ ಹಲವಾರಿದೆ, ಎಲ್ಲವನ್ನು ಈಗ ತೋರಿಸಲಿಕ್ಕೆ ಸಮಯವಿಲ್ಲ. ನಾನು ಕೊನೆಗೊಳಿಸ್ತಾ ಇದ್ದೇನೆ. ನಾನು ಹೇಳಿ ಬರುತ್ತಿರುವುದು ಇಂತಹ ಒಂದು ಅನಾಚಾರ ಪೀಸ್ ಟಿವಿ ಚಾನೆಲ್ ನಲ್ಲಿ ಬರುವಾಗ ಅದಕ್ಕೆ ಪವಿತ್ರ ಕುರಾನಿನಿಂದ ಒಂದು ಶ್ಲೋಕವನ್ನು ತೋರಿಸಲು ಸಾಧ್ಯವಿದೆ ಎಂದು ಈ ಸಂದರ್ಭದಲ್ಲಿ ಪಂತಾಹ್ವಾನದ ಮೂಲಕ ನಾನು ಕೇಳಿಕೆ